ನನ್ನ ಹೆಸರು ಕೆ ಎಂ ಕೃಷ್ಣಪ್ಪ ಅಂತ. ನಾನು ಆಗ್ರಾ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷನಾಗಿ 3 ಬಾರಿ ಸದಸ್ಯನಾಗಿ ಸೇವೆಯನ್ನು ಸಲ್ಲಿಸಿದ್ದೀನಿ. ನಾವು ರಾಜಕೀಯಕ್ಕೆ ಬಂದು ಆಗಲೇ 20 ವರ್ಷ ಆಯಿತು. ಆಗ ನಮ್ಮ ಆರ್ ಅಶೋಕ್ ಸಾಹೇಬರ ಜೊತೆ ನಾನು ರಾಜಕಾರಣಕ್ಕೆ ಎಂಟ್ರಿ ಕೊಟ್ಟೆ. ಅವರು ಆಗ ಇನ್ನೂ ಶಾಸಕರು ಸಹ ಆಗಿರಲಿಲ್ಲ. ಅವ್ರ ಜೊತೆ ತುಂಬ ಅವರು ನಮ್ಮನ್ನು ಚೆನ್ನಾಗಿ ನೋಡಿಕೊಂಡಿದ್ರು. ಅಂದರೆ ಹೆಚ್ಚು ಒಡನಾಟ ಅಶೋಕ್ ಅವ್ರ ಜೊತೆಯಲ್ಲಿತ್ತು? ಇತ್ತು. ಅವರು 3 ಬಾರಿ ಶಾಸಕರಾಗಿದ್ದಾಗಲೂ ಕೂಡ ಅವ್ರ ಜೊತೆಯಲ್ಲಿದ್ದೆ. ಮತ್ತು ಶೋಭಾ ಕರಂದ್ಲಾಜೆ ಅವರು ಕ್ಷೇತ್ರ ಡಿವೈಡ್ ಆದಾಗ ಅವರು ಶಾಸಕರಾಗಿ ಮಿನಿಸ್ಟರ್ ಆಗಿದ್ದರು. ಹಾಗೂ ಕೂಡ ಅವ್ರ ಜೊತೇಲಿ ನಾವಿದ್ವಿ. ಮತ್ತು ನಮ್ಮ ಎಸ್ ಟಿ ಸೋಮಶೇಖರ್ ಅವರು ಸುಮಾರು ಅವರು 2-3 ಬಾರಿ ಸೋತರು ಕೂಡ ಅವರ ಕೆಲಸ ಕಾರ್ಯಗಳು ತುಂಬ ಚೆನ್ನಾಗಿ ಮಾಡ್ತಾಯಿದ್ರು. ಅವರ ಕಾರ್ಯವೈಖರಿಗಳನ್ನು ನಾವು ಮೆಚ್ಚಿ 3 ವರ್ಷದ ಹಿಂದೆ ಅವರು ನಮ್ಮ ಮನೆ ಹತ್ರ ಬಂದು ಕಾಂಗ್ರೆಸ್ಗೆ ಬಂದ್ಬಿಡು ಕೃಷ್ಣಪ್ಪ ಅಂತ ಅವ್ರು ಕೇಳಿಕೊಂಡ್ರು. ಈ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗಿದ್ದೀರ? ಹೌದು. ಪಕ್ಷದಲ್ಲಿ ತಮ್ಮ ಸ್ಥಾನಮಾನ ಏನು ಈ ಕ್ಷೇತ್ರದಲ್ಲಿ ನಿಮ್ಮ ಸ್ಥಾನಮಾನ? ಪಕ್ಷದಲ್ಲಿ ಇನ್ನೂ ನಾವು ಯಾವ ಸ್ಥಾನಮಾನ ತಗೊಂಡಿಲ್ಲ. ಪಕ್ಷದಲ್ಲಿ ಬಂದಾಗ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಸೇವೆಯನ್ನು ಮಾಡಿದ್ದೀವಿ. ನಾನು 20 ವರ್ಷದಿಂದ ನಮ್ಮ ದೊಡ್ಡಿಪಾಳ್ಯ ಸರ್ಕಾರಿ ಶಾಲೆಯಲ್ಲಿ ಎಸ್ ಟಿ ಎಮ್ ಸಿ ಅಧ್ಯಕ್ಷನಾಗಿ ಮತ್ತು ಗ್ರಾಮ ಅರಣ್ಯ ಸಮಿತಿಯಲ್ಲಿ ಅಧ್ಯಕ್ಷನಾಗಿ ಬಿ ಜೆ ಪಿಲಿದ್ದಾಗ ಉತ್ತರಳಿ ಕ್ಷೇತ್ರದ ಉಪಾಧ್ಯಕ್ಷನಾಗಿ ಕೆಂಗೇರಿ ಹೋಬಳಿ ಕಾರ್ಯದರ್ಶಿಯಾಗಿ ಮತ್ತು ಹಲವಾರು ಸಂಘ ಸಂಸ್ಥೆಗಳಲ್ಲಿ ನಾನು ಅಧ್ಯಕ್ಷನಾಗಿ ಸೇವೆಯನ್ನು ಸಲ್ಲಿಸಿದ್ದೀನಿ. ಈಗ ಜೈ ಭಾರತ್ ರಕ್ಷಣಾ ವೇದಿಕೆಯಲ್ಲಿ ಜಿಲ್ಲಾಧ್ಯಕ್ಷನಾಗಿ ಕೂಡ ನಾನು ಸೇವೆಯನ್ನು ಮಾಡ್ತಾಯಿದ್ದೀನಿ. ಮತ್ತು ಇಲ್ಲಿ ಲೋಕಲ್ಲಾಗಿ ಒಂದು ನಮ್ಮ ವಾರ್ಡಿನ ವ್ಯಾಪ್ತಿಯಲ್ಲಿ ಶಿವಕುಮಾರ ಸ್ವಾಮೀಜಿ ನಗರ ಮತ್ತು ಕುವೆಂಪು ನಗರ ಅಂತೇಳಿ 2 ಗ್ರಾಮಗಳ ಸೃಷ್ಟಿ ಮಾಡಿಕೊಂಡ್ವಿ. ಸರ್ಕಾರಿ ಜಾಗದಲ್ಲಿ ಬಡವರು ಬಗ್ಗರು ಸುಮಾರು 1.5 ಸಾವಿರ ಮನೆಗಳನ್ನ ನಿರ್ಮಿಸಿದ್ದೀವಿ. ಅಲ್ಲೂ ಕೂಡ ನಾನು ಅಂಬೇಡ್ಕರ್ ಸಂಘ ಒಂದು ಸಂಘ ಬೇಕು ಅಂತೇಳಿ ಆ ಗ್ರಾಮವನ್ನು ಉಳಿಸ್ಲಿಕ್ಕೋಸ್ಕರ ಆ ಗ್ರಾಮಕ್ಕೊಂದು ಹೆಸರು ಇಡೋಕ್ಕೋಸ್ಕರ ಅಂಬೇಡ್ಕರ್ ಸಂಘ ಮಾಡಿ ನಾನು ಅಧ್ಯಕ್ಷನಾಗಿ ಆ ಊರಿಗೆ ಡಾಕ್ಟರ್ ಶಿವಕುಮಾರ ಸ್ವಾಮೀಜಿ ನಗರ ಅಂತೇಳಿ ಹೆಸರನ್ನು ಇಟ್ಟೆ. ಮೊದಲು ಯಾವುದೋ ರಾಮಚಂದ್ರ ರಾವ್ ನಗರ ಅಂತ ಇಟ್ಟಿದ್ದರು. ಅದು ಬೇಡ ಅಂತೇಳಿ ನಾವು ಸ್ವಾಮೀಜಿ ಹೆಸರನ್ನು ಇಟ್ಟು ಒಳ್ಳೆಯದಾಗಲಿ ಗ್ರಾಮಕ್ಕೆ ಅಂತೇಳಿ ನಾನೇ ಆ ಹೆಸರನ್ನು ಸೆಲೆಕ್ಟ್ ಮಾಡಿ ಸ್ವಾಮೀಜಿ ನಗರ ಅಂತ ಇಟ್ಟೆ. ಆಮೇಲೆ ನಮ್ಮ ಎಸ್ ಟಿ ಸೋಮಶೇಖರ್ ಅವರ ಜೊತೆ ಸೇರಿದ ಮೇಲೆ ಗ್ರಾಮಕ್ಕೆ ಕುಡಿಯೋಕ್ಕೆ ನೀರು ಕೊಟ್ಟರು. ಯಾಕೆಂದರೆ ಮೊದಲು ಗ್ರಾಮಕ್ಕೆ ಕುಡಿಯೋಕ್ಕೆ ನೀರು ಇರಲಿಲ್ಲ. ಒಂದು ಬಿನ್ಗೆಗೆ 2 ರೂಪಾಯಿ ಕೊಟ್ಟು ನೀರನ್ನು ತಂದು ಕುಡಿಯೋಂಥ ಪರಿಸ್ಥಿತಿ ಇತ್ತು. ನಮ್ಮ ಎಸ್ ಟಿ ಸೋಮಶೇಖರ್ ಅವರು ಆ ಗ್ರಾಮಕ್ಕೆ ಒಂದು ಕೊಳವೆ ಬಾವಿ ಕೊರೆಸಿ ಆ ಗ್ರಾಮದ ಜನರಾದ ಒಂದು ಕುಡಿಯೋ ನೀರಿನ ದಾಹವನ್ನು ತೀರಿಸಿದ್ರು. ಮತ್ತು ಆ ಗ್ರಾಮಕ್ಕೆ ಕಾಂಕ್ರೀಟ್ ಆಗ್ಬೋದು, ಲೈಟ್ ಆಗ್ಬೋದು ಕೂಡ ಕೊಟ್ಟರು. ಮತ್ತು ನಮ್ಮ ಜಿಲ್ಲಾ ಪಂಚಾಯತಿ ಸದಸ್ಯರಾದಂಥ ರಶ್ಮಿ ಹನುಮಂತೇಗೌಡರು ಆ ಗ್ರಾಮಕ್ಕೆ ಲೈಟನ್ನು ಕೊಡಿಸಿದ್ರು. ಇನ್ನು ಮುಂದೆ ಇನ್ನೂ ಕಾಂಕ್ರೀಟ್ ಸಹ ಹಾಕ್ಸ್ತೀನಿ ಅಂತೇಳಿ ನಮಗೆ ಭರವಸೆಯನ್ನು ಕೊಟ್ಟು ಅವರು ಸಹ ರಸ್ತೆಗಳನ್ನೆಲ್ಲನೂ ಕೂಡ ಅವರು ಮೆಜರ್ಮೆಂಟ್ ತೊಗೊಂಡೋಗಿದ್ದಾರೆ. ಅವರು ಕೂಡ ಮಾಡ್ತಾರೆ. ಇನ್ನು ಈ ಕಾಮೈನಪಳ್ಳ, ದೊಡ್ಡಿಪಾಳ್ಯ, ಆನೆಪಳ್ಳಕ್ಕೆ ಮೊದಲು ಒಂದು ಕುಗ್ರಾಮ ರೀತಿ ಈ ಗ್ರಾಮ ಇತ್ತು. ನಾನು ರಾಜಕೀಯಕ್ಕೆ ಎಂಟ್ರಿ ಕೊಡುವಾಗ ಸುಮಾರು 1.8 ಕೋಟಿ ರೂಪಾಯಿ ಈ 3 ಗ್ರಾಮಕ್ಕೆ, ದೊಡ್ಡಿಪಾಳ್ಯ, ಕಾಮೈನಪಾಳ್ಯ, ಆನೆಪಳ್ಳ ಗ್ರಾಮಕ್ಕೆ 8 ಕೋಟಿ ರೂಪಾಯಿ ಅನುದಾನವನ್ನು ತಂದು ಈ ಗ್ರಾಮವನ್ನು ಅಭಿವೃದ್ಧಿಪಡಿಸಿದ್ದೀನಿ. ಇನ್ನೂ ಸಾಕಷ್ಟು ಕೆಲಸ ಇದೆ. ಎಸ್ ಟಿ ಸೋಮಶೇಖರವು ಕೂಡ ಕೆಲವು ರಸ್ತೆಗೆ ಡಾಂಬರೀಕರಣ ಮತ್ತು ಕಾಂಕ್ರೀಟು ಎಲ್ಲ ನಮಗೆ ಹಾಕ್ಸ್ಕೊಟ್ಟಿದ್ದಾರೆ. ಇನ್ನು ಸ್ಥಳೀಯವಾಗಿ ಹೇಳಬೇಕು ಅಂದರೆ ವೈಯಕ್ತಿಕವಾಗಿ ಮಾಡಿದಂಥ ಕೆಲಸ ಅಂದರೆ ರುದ್ರಾಪ್ಯ ವೇತನ, ವಿಧವಾ ವೇತನ, ಮತ್ತು ರೇಷನ್ ಕಾರ್ಡ್ ಆಗ್ಬೋದು, ಬಿ ಪಿ ಎಲ್ ಕಾರ್ಡ್ ಆಗ್ಬೋದು, ಮತ್ತು ವಯಸ್ಸಾದಂಥವ್ರಿಗೆ ಸೀನಿಯರ್ ಸಿಟಿಜನ್ ಕಾರ್ಡ್ ಆಗ್ಬೋದು, ಇದೆಲ್ಲನೂ ಕೂಡ ಇನ್ನೂ ಹಲವಾರು ಕೆಲಸಗಳನ್ನ ನಮಗೆ ಮಾಡಲಿಕ್ಕೆ ತುಂಬ ಸಹಾಯವನ್ನು ನಮ್ಮ ಶಾಸಕರಾದಂಥ ಎಸ್ ಟಿ ಸೋಮಶೇಖರ್ ಗೌಡರು ನಮಗೆ ಮಾಡಿದ್ದಾರೆ.
ಇನ್ನೂ ಮುಂದೆ ಸಾಕಷ್ಟು ಕೆಲಸ ಮಾಡ್ತಾರೆ. ಮತ್ತು ಇನ್ನೂ ಒಂದು ಸುಮಾರು ಒಂದು 5 ಕೋಟಿ ರೂಪಾಯಿ ನಮ್ಮ ಗ್ರಾಮ ಪಂಚಾಯತಿಗೆ ಅವರ ಅನುದಾನವನ್ನು ತಂದು ಕೊಟ್ಟಿದ್ದಾರೆ. ಇನ್ನು ಟೆಂಡ್ರಾಗಿ ಕೆಲಸ ಶುರುವಾಗಬೇಕು, ಇನ್ನೇನು ಅದು ಕೂಡ ಶುರುವಾಗುತ್ತೆ, ಕೆಲಸ ಮಾಡ್ತಾರೆ ಅಂತೇಳಿ ನಮಗೆ ತುಂಬ ಆಸೆ ಇದೆ. ಸರ್, ಈಗಾಗಲೇ ಸಿದ್ದರಾಮಯ್ಯ ಸರ್ಕಾರ 3 ವರ್ಷ ಪೂರೈಸಿದೆ, 4ನೇ ವರ್ಷ ಕಾಲಿಟ್ಟಿದೆ, ಈ ಸಂದರ್ಭದಲ್ಲಿ ತಾವು ಏನೇನು ಹೇಳೋಕ್ಕೆ ಇಷ್ಟಪಡ್ತೀರ? ಸರ್, ಸಿದ್ದರಾಮಯ್ಯ ಅವರ ಸರ್ಕಾರದಲ್ಲಿ ಒಳ್ಳೊಳ್ಳೆ ಕೆಲಸ ಕಾರ್ಯಗಳು ಆಗ್ತಾಯಿದೆ. ಆದರೆ ಏನಾಗ್ತಾಯಿದೆ, ಏನೇ ಒಂದು ಅನುದಾನವನ್ನು, ಸರ್ಕಾರದ ಅನುದಾನವನ್ನು ತಂದು ಜನರಿಗೆ ತಲುಪಿಸ್ಬೇಕಾದ್ರೆ ನಮ್ಮಂಥ ಸ್ಥಳೀಯ ಮುಖಂಡರುಗಳು ಅದು ಮಾಡಬೇಕಾಗಿದೆ. ಸರ್ಕಾರದ ಯೋಜನೆಯನ್ನು ಜನಗಳಿಗೆ ತಲುಪಿಸ್ಬೇಕಾಗಿದೆ, ಅದು ನಮ್ಮಂಥ ಮುಖಂಡರುಗಳು ಮಾಡಬೇಕು ಸರ್. ಅಂದರೆ ಸರಿಯಾದ ರೀತಿಯಲ್ಲಿ ತಲುಪ್ತಾ ಇಲ್ಲ ಅಂತೀರಾ? ಇಲ್ಲ, ಸರಿಯಾದ ರೀತಿಯಲ್ಲಿ ಎಲ್ಲ ಮುಖಂಡರು ಸಹ ಕೆಲವರು ಮಾಡ್ತಾಯಿದ್ದಾರೆ, ಕೆಲವರು ಮಾಡ್ತಾಯಿಲ್ಲ. ಎಲ್ಲ ಮುಖಂಡರು ಸಹ ಜನಗಳಿಗೆ ಸರ್ಕಾರದ ಯೋಜನೆಯನ್ನು ತಲುಪಿಸುವಂಥ ಕೆಲಸವನ್ನು ಮಾಡಬೇಕಾಗಿದೆ. ಅದರಲ್ಲಿ ವಿಫಲರಾಗಿದ್ದಾರೆ? ಕೆಲವರು ವಿಫಲರಾಗಿದ್ದಾರೆ, ಕೆಲವರು ತಲುಪಿಸಿದ್ದಾರೆ. ಸರ್, ಈಗಾಗಲೇ ಶ್ರೀಸಾಮಾನ್ಯನ ಬಾಯಲ್ಲಿ ಏನು ಬರ್ತಾ ಇದೆ ಅಂದರೆ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಆತ್ಮಹತ್ಯೆಗಳು ಹೆಚ್ಚಾಗ್ತಾ ಇದೆ, ಹೆಚ್ಚು ಜನ ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ, ಅಧಿಕಾರಿಗಳು ಸಾಕಷ್ಟು ಜನ ರೈತರು ಅಂತ ಬರ್ತಾ ಇದೆ, ಇದ್ರ ಬಗ್ಗೆ ತಾವೇನು ಹೇಳ್ತೀರಾ? ಸರ್, ಆತ್ಮಹತ್ಯೆ ಬಗ್ಗೆ ಹೇಳಬೇಕಾದ್ರೆ ನಾನು ವೈಯಕ್ತಿಕವಾಗಿ ಹೇಳ್ತೀನಿ, ನಾನೊಬ್ಬ ರಾಜಕಾರಣಿ ಅಲ್ಲ ಅಂತ ಮರ್ತು ಹೇಳಬೇಕಾದ್ರೆ ಹಿಂದೆಯಿಂದನೂ ಕೂಡ ಆತ್ಮಹತ್ಯೆ ನಡೀತಾ ಇದೆ. ಅಧಿಕಾರಿಗಳ ಆತ್ಮಹತ್ಯೆ ಆಗ್ಬೋದು, ರೈತರ ಆತ್ಮಹತ್ಯೆ ಆಗ್ಬೋದು, ಈಗೇನು ಅವತ್ತಿಂದ ಏನೊಂದು ಯಾವ ರೀತಿ ನಡೀತಾ ಇದೆ ಈಗಲೂ ಸಹ ನಡೀತಾ ಇದೆ. ಆದರೆ ಟಿ ವಿ ಮಾಧ್ಯಮಗಳು ಹೆಚ್ಚು ಇರಲಿಲ್ಲ, ಹೆಚ್ಚು ಪ್ರಸಾರ ಮಾಡ್ತಿರಲಿಲ್ಲ. ಈಗ ಹೆಚ್ಚು ಟಿ ವಿ ಮಾಧ್ಯಮಗಳು ಬಂದು ಎಲ್ಲಿ ಏನು ನಡೆದರೂ ಕೂಡ ಒಂದು ಸೆಕೆಂಡಲ್ಲಿ ಅದು ಜನಗಳಿಗೆ ತಲುಪುವಂಥ ಕೆಲಸ ಆಗ್ತಾಯಿದೆ. ಅದು ಏನು ಹೊಸದೇನಲ್ಲ ಸರ್, ಆಗ್ತಾಯಿದೆ. ಆದರೆ ಅದನ್ನು ತಡಿಬೇಕಾದ್ರೆ ಎಲ್ಲ ರಾಜಕೀಯಗಳು ಪಕ್ಷಗಳು ಕೈ ಜೋಡಿಸಿ ತಡಿಬೇಕಾಗಿದೆ. ಒಂದೇ ನಾವು ಸರ್ಕಾರದಿಂದ ಒಂದೇ ಸರ್ಕಾರದಿಂದ ತಡಿಲಿಕ್ಕೆ ಸಾಧ್ಯ ಇಲ್ಲ, ಎಲ್ಲನೂ ಕೂಡ ಸಹಕಾರ ಕೊಡಬೇಕಾಗಿದೆ ಅದಕ್ಕೆ. ಸರ್, ಈಗಾಗಲೇ ಮೋದಿಯವ್ರ ಸರ್ಕಾರ 2ನೇ ವರ್ಷ ಕಾಲಿಟ್ಟಿದೆ, ಈ ಸಂದರ್ಭದಲ್ಲಿ ತಾವೇನಕ್ಕೆ ಇಷ್ಟಪಡ್ತೀರ? ಸರ್, ಮೋದಿ ಸರ್ಕಾರನೂ ಕೂಡ ಕೆಲವೊಂದು ಒಳ್ಳೆ ಕೆಲಸಗಳನ್ನ ಮಾಡ್ತಾ ಇದೆ, ಆದರೆ ಆಯಾಯ ಪಕ್ಷದಲ್ಲಿ ಕೆಸರು ಎರಚೋಡುವಂಥ ಕೆಲಸ ಕೂಡ ನಡೀತಾ ಇದೆ. ಅದಕ್ಕೆ MP ಆಗ್ಬೋದು, MLA ಆ ಕೆಲಸವನ್ನು ಕೂಡ ಮೋದಿ ಮಾಡೋಂಥ ಕೆಲಸವನ್ನು ಈಗ ಹೇಳಬೇಕು ಅಂದರೆ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ನಮ್ಮ ಕೇಂದ್ರದಲ್ಲಿ BJP ಸರ್ಕಾರ ಇದೆ. ಈ ಮೋದಿ ಮಾಡ್ತಂಥ ಕೆಲಸವನ್ನು ಜನಗಳಿಗೆ ತಲುಪಿಸ್ಬೇಕು ಅಂದರೆ ಇಲ್ಲೂ ಕೂಡ ಅವರು ಪಕ್ಷವನ್ನು ಮರೆತು ತಲುಪಿಸ್ಬೇಕಾಗುತ್ತೆ. ಪಕ್ಷ ಭೇದ ಮರೆತು ಕೆಲಸ ಮಾಡಬೇಕಾಗುತ್ತೆ. ಯಾಕೆಂದರೆ ಮೋದಿ ಮಾಡೋಂಥ ಕೆಲಸವನ್ನು ಇಲ್ಲಿಗೆ ತಲುಪ್ತಾ ಇಲ್ಲ. ತಲುಪಬೇಕು ಅಂದರೆ ಆ ಪಕ್ಷದವರು ಕೂಡ ಇಲ್ಲಿ ಕೆಲಸ ಮಾಡಬೇಕು. ಇಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ ಅಂತ ಹೇಳಿ ಭೇದ ಭಾವ ಮಾಡದೆ ಅದನ್ನು ತಲುಪಿಸುವಂಥ ಕೆಲಸ ಮಾಡಬೇಕಾಗಿದೆ ಸರ್.